ನಾಟಕದ ವೇಳೆ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ ಇಲ್ಲೊಬ್ಬ ಕಲಾವಿದ ಹೃದಯಾಘಾತದಿಂದ ದುಗ್ಗನಹಳ್ಳಿ ಗ್ರಾಮದ ನಂಜಯ್ಯ ಸಾವನ್ನಪ್ಪಿದ್ದಾರೆ ನಾಟಕದ ಸಂದರ್ಭದಲ್ಲೇ ಕುಸಿದು ಬಿದ್ದು ಕಲಾವಿದರು ಸಾವನ್ನಪ್ಪಿದ್ದಾರೆ ಹೃದಯಾಘಾತವಾಗಿ ದುಗ್ಗನಹಳ್ಳಿ ಗ್ರಾಮದ ನಂಜಯ್ಯ ಎಂಬುವವರು ಸಾವನ್ನಪ್ಪಿದ್ದಾರೆ ಬಂಡೂರಿನ ಬಸವನಗುಡಿಯಲ್ಲಿ ನಾಟಕ ನಡೆಯತಾ ಇತ್ತು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಬಂಡೂರು ಗ್ರಾಮದಲ್ಲಿ ನಡೆಯತಾ ಇದ್ದಂತ ನಾಟಕದ ಸಂದರ್ಭದಲ್ಲಿ ಅಲ್ಲೇ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ ನಾಟಕದಲ್ಲಿ ಸಾರ್ಥಕಿ ಪಾತ್ರವನ್ನ ಇವರು ನಿರ್ವಹಿಸುತ್ತಾ ಇದ್ದರು ನಾಟಕದ ವೇಳೆ ಕಲಾವಿದರು ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ ಸಾರ್ಥಕಿ ಪಾತ್ರವನ್ನ ನಿರ್ವಹಿಸುತ್ತಾ ಇದ್ದಂತ ನಂಜಯ್ಯ ಎಂಬ ಪಾತ್ರಧಾರಿ ಹೃದಯಾಘಾತದಿಂದ ಕುಸಿದು ಅಲ್ಲೇ ಸಾವನ್ನಪ್ಪಿದ್ದಾರೆ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಬಂಡೂರು ಇಲ್ಲಿ ನಾಟಕ ಏನು ಖರ್ಚು ಮಾಡದೆ ಅವರ ಅಡಿಗೆ ಮನೆಯಿಂದನೇ ಹೋಮ್ ಬೇಕರಿ ಬಿಸಿನೆಸ್ ಶುರು ಮಾಡಿ ತಿಂಗಳಿಗೆ 40,000 ಸಂಪಾದನೆ ಮಾಡುತ್ತಾರೆ ನೀವು ಮಾಡಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ ವನ್ನ ಏರ್ಪಡಿಸಲಾಗಿತ್ತು ಈ ನಾಟಕದ ಸಂದರ್ಭದಲ್ಲಿ ಸಾರ್ಥಕಿ ಪಾತ್ರವನ್ನ ನಿರ್ವಹಿಸುತ್ತಾ ಇದ್ದಂತ ನಂಜಯ್ಯ ಎಂಬ ಪಾತ್ರಧಾರಿ ಅಲ್ಲೇ ಕುಸಿದು ಬಿದ್ದು ಹೃದಯಾಘಾತವಾಗಿ ಸಾವನ್ನಪ್ಪಿದ್ದಾರೆ ಕಡೆ ಅವರ ಭಾವಚಿತ್ರವನ್ನ ಗಮನಿಸುತ್ತಾ ಇದ್ದೀವಿ ಇವರೇ ಆ ನಾಟಕದ ಪಾತ್ರಧಾರಿ ನಂಜಯ್ಯ ಅಂತ ಇವರ ಹೆಸರು ನಾಟಕ ನಡೆಯತಾ ಇತ್ತು ಸಾರ್ಥಕಿ ಎಂಬ ಪಾತ್ರವನ್ನ ನಂಜಯ್ಯ ಅವರು ನಿರ್ವಹಿಸುತ್ತಾ ಇದ್ದರು ಈ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಅಲ್ಲಿ ಅವರಿಗೆ ಹೃದಯಾಘಾತವಾಗಿ ಸ್ಥಳದಲ್ಲೇ ಕುಸಿದು ಬಿದ್ದು ಸಾವನ್ನಪ್ಪಿರುವಂತ ಒಂದು ದುರ್ಘಟನೆ ನಡೆದಿದೆ ದುಗ್ಗನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತ ಒಂದು ದುರ್ಘಟನೆ ಇದು ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಬಾಲಕೃಷ್ಣ ನೀಡುತ್ತಾರೆ ಬಾಲಕೃಷ್ಣ ಇಂತ ಹಲವಾರು ಪ್ರಕರಣಗಳನ್ನು ನಾವು ಗಮನಿಸಿದ್ವಿ ಅಂದ್ರೆ ನಾಟಕ ಮಾಡುವಂತ ಸಂದ ಹೃದಯಾಘಾತವಾಗಿ ಸಾವನ್ನಪ್ಪುವಂತ ಒಂದು ಘಟನೆಗಳು ಈಗ ಮತ್ತೊಂದು ಘಟನೆ ನಡೆದಿರುವಂತದ್ದು ಈ ಘಟನೆ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಏನು ಸಿಗುತ್ತೆ ಏನಂದ್ರೆ ಇದು ನಿಜವಾಗ್ಲೂ ಒಂದು ಹೃದಯ ವಿದ್ರಾವಕ ಘಟನೆ ಅಂತ ಹೇಳಬಹುದು ಏನಂದ್ರೆ ಎಲ್ಲರೂ ಕೂಡ ಖುಷಿಯಾಗಿ ನಾಟಕ ಮಾಡ್ಕೊಂಡು ಇರುವಂತ ಈ ಸಂದರ್ಭದಲ್ಲಿ ಈ ಹೃದಯಾಘಾತದಿಂದ ಸಾವನ್ನಪ್ಪಿರೋದು ನಿಜವಾಗ್ಲೂ ಇಡೀ ಗ್ರಾಮನೆ ಶೋಕದಲ್ಲಿ ಮುಳುಗಿದೆ ಅಂತ ಹೇಳ್ಬೋದು ಏನಂದ್ರೆ ರಾತ್ರಿ ನಡೀತಾ ಇದ್ದಂತ ಅಂದ್ರೆ ಬಂಡೂರಿನಲ್ಲಿ ನಡೀತಾ ಇದ್ದಂತ ಒಂದು ನಾಟಕ ಕುರುಕ್ಷೇತ್ರ ನಾಟಕದಲ್ಲಿ ಇವರು ಸಾರ್ಥಕಿ ಪಾತ್ರ ವಹಿಸಿದ್ರು ಸಂಜಯ ಅನ್ನೋರು ಇವರು ನಾಟಕ ಮಾಡ್ತಾ ಇರ್ಬೇಕಾದ್ರೇನೆ ಈ ರೀತಿ ಕುಸಿದು ಬಿದ್ದಿರೋದು ನಿಜವಾಗ್ಲೂ ಎಲ್ಲರಲ್ಲೂ ಒಂದು ಆಘಾತ ತಂದಿದೆ ಅಂತಾನೆ ಹೇಳ್ಬೋದು ಅಂದ್ರೆ ಇವರು ತುಂಬಾ ಆರೋಗ್ಯವಾಗಿ ಕಟ್ಟುಮುಟ್ಟಾಗಿ ಆರೋಗ್ಯವಾಗಿಯೇ ಇದ್ರು ಅಂತ ಕೂಡ ಹೇಳ್ತಾ ಇರುವಂತದ್ದು ಆದ್ರೆ ಇವರು ಇದ್ದಕ್ಕಿದ್ದಂತೆ ಈ ರೀತಿ ಕುಸಿದು ಬಿದ್ದಿರೋದ್ರಿಂದ ಹೃದಯಾಘಾತದಿಂದ ಇವರು ಕುಸಿದು ಬಿದ್ದಿದ್ದಾರೆ ಇದರಿಂದಾಗಿ ಇಡೀ ಕಲಾವಿದರ ತಂಡನೇ ಒಂದು ತಲ್ಲಣಗೊಂಡಿತ್ತು ಅಂತಾನೆ ಹೇಳ್ಬೋದು ತಕ್ಷಣ ನಾಟಕನ ನಿಲ್ಸಿದ್ರು ನಾಟಕ ನಿಲ್ಸಿ ಒಂದು ಈ ಒಂದು ಶೋಕದಲ್ಲಿ ಮುಳುಗ್ತು ಅಂತಾನೆ ಹೇಳ್ಬೋದು ಕುಟುಂಬಸ್ಥರ ಆಕ್ರಮಣ ನಿಜವಾಗ್ಲು ಮುಗಿಲು ಮುಟ್ಟುವಂತ ಇತ್ತು ರಜನಿ ಒಟ್ಟಾರೆ ಹೇಳ್ಬೇಕು ಅಂದ್ರೆ ಒಬ್ಬ ಕಲಾವಿದ ಈ ರೀತಿ ಇದಕ್ಕಿದ್ದಂಗೆ ಹೃದಯಾಘಾತದಿಂದ ಸಾವನ್ನಪ್ಪಿರೋದು ನಿಜವಾಗ್ಲು ಎಲ್ಲರಲ್ಲೂ ಕೂಡ ಒಂದು ಆಘಾತ ಮೂಡಿದೆ ಮತ್ತೆ ಅದಲ್ಲದೆ ಇಡೀ ಊರು ಶೋಕದಲ್ಲಿ ಮುಳುಗಿದೆ ಅಂತಾನೆ ಹೇಳ್ಬೋದು ರಜನಿ ಥ್ಯಾಂಕ್ ಯು ಬಾಲಕೃಷ್ಣ ಮಾಹಿತಿಗೆ ಏನು ಖರ್ಚು ಮಾಡದೆ ಅವ್ರ ಅಡಿಗೆ ಮನೆಯಿಂದನೇ ಹೋಮ್ ಬೇಕರಿ ಬಿಸಿನೆಸ್ ಶುರು ಮಾಡಿ ತಿಂಗಳಿಗೆ 40,000 ಸಂಪಾದನೆ ಮಾಡ್ತಾರೆ ನೀವು ಮಾಡಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ